ये हमने अपने पेरेंट्स के साथ भी देखा है, और जब तक कुछ सीरियस नहीं हो जाता है तब तक हम लोग नहीं जाते हैं। हम लोग वी ट्राई एंड डिले कि जितना हो सके यू नो टाल देते हैं बात को। अल्लाह हैज कमांडेड एंड गिवन अस द परमिशन टू कंडक्ट अ कैंप हियर, सो वी वांट टू थैंक अल्लाह ऑलमाइटी द क्रिएटर फर्स्ट। ಪ್ರತಿಯೊಂದು ವ್ಯವಸ್ಥೆಯನ್ನು ಮಾಡಿದರೆ ನಮ್ಮಗಳ ಸಮಸ್ತೆಯಿಂದ ನಿಮಗೆ ಧನ್ಯವಾದ ಸರ್। इसे दाम 2500 रुपए हमें दे रहे फ्री के। मेरे सदके में आकार सारे जहां को दीन मिला, मेरे दीनों ने कलमा पढ़ा बोलो ला इलाहा इल्लल्लाह हस्बी रब्बी माफी कल्बी गैरु नूर मुहम्मद अस्सलामुअलैकुम वरहमतुल्लाहि वबरकातुहु। सब लोगों को अल्हम्दुलिल्लाह, आज हमारा मेगा हेल्थ कैंप प्रेसिडेंसी फाउंडेशन और अरब लेन सुन्नी मस्जिद की तरफ से और रोटरी क्लब, ये कोलैबोरेटिव एफर्ट है। सो अल्हम्दुलिल्लाह द मस्जिद इज़ द अल्लाह दरबार, ही हु गिव्स परमिशन टू हु ही विशेस, ही ओपन्स द डोर ऑफ द मस्जिद फॉर द पीपल टू कम। सो टुडे ही अल्लाह हैज़ कमांडेड एंड गिवन अस द परमिशन टू कंडक्ट अ कैंप हियर, सो वी वॉन्ट टू थैंक अल्लाह ऑलमाइटी द क्रिएटर फर्स्ट, अरब लेन Sunni Masjid committee members, the management for their unconditional support in providing their venue, in providing manpower and all the support that they have given. The entire team, thank you very much. I would like to thank a very honorable Shyam Sundar sir. He's such a senior most and a mentor and a guide to us, and he is from his side, he has helped us to tie up with Rotary, Lions Club, Saptagiri College and many many more. Sir is the one who bridges gaps between the needy and the ones who have all the facilities, so that gap, bridging the gap is very important sir, thank you so much. And I would like to welcome the entire team of Rotary, all of them here. So alhamdulillah, we have set up multiple various services that we are providing, medical services, BP, sugar we check, ECG, eye checkup we do, providing glasses for the needy, also we are providing hearing aids, there are orthopedics, also there is something like a cancer scanning facility also that is available within a bus. So alhamdulillah, that's very expensive if you go to hospitals, minimum at least 5,000 to 6,000 worth free services you're getting here. If you go to any hospital you have to spend almost 5,000 to 6,000. Which is the major service that you're doing today? The major services, as I said again, it's a BP sugar, after that it will be ECG, then we have eye checkup, then we have hearing aids, we are providing free hearing aids worth 2,000 rupees each, so we have multiple hearing aids, we have glasses, once they come they check with the specialized doctor, they will do an eye checkup, they will check what lens is perfect for them, they will make a note in the prescription like this, and then on Monday, Tuesday they will come and collect it from the masjid inshallah. Alhamdulillah, we have made sure this is an interfaith event. Then the door, as I said, the doors of Allah is opened, the house of Allah, the masjid is opened to people of all faith. You know, Islam believes in loving all its brothers and sisters, the Hindus, the Muslims, the Christians and all other various religions. One of the main agenda of today's event was from here to support all other religions, caste, gender, irrespective of anything, no animosity, only love and brotherhood. Nanu sumaru 3000 camp anna madirbodu adre swachchavagi swachcha anta helidre arthagalu saala irutte baddhateyinda commitment inda yenen beku adakke shuddha nintukondu first inda kade varigu beku bedu anta nodi neerin bottle inda hidu tissue paper indi pratiyondu vyavasthenu madidare ನಮ್ಮಗಳ ಸಮಸ್ತೆಯಿಂದ ನಿಮಗೆ ಧನ್ಯವಾದ ಸರ್. ಇವರ ಜನ್ಮ ಕೊಟ್ಟ ತಂದೆ ತಾಯಿ ಕೂಡ ನಮಗೆ ಆಶೀರ್ವಾದ ಮಾಡ್ತಾರೆ, ಯಾಕಂದರೆ ಅವರು ನಮ್ಮ ವಿಶೇಷ ಹಿತೈಷಿ, ನಮಗೆ ಪರ್ಸ್ನಲ್ಲಾಗಿ ಅವರು ನಮ್ಮ ಹಿತೈಷಿ, ಅವರನ್ನು ನಾವು ಒಳ್ಳೆ ಕೆಲಸ ಬಂದಾಗ ಅವರಿಬ್ಬರನ್ನೇ ಜ್ಞಾಪಿಸ್ಕೊಳ್ಳೋದು. ದೇರ್ ಆರ್ ಮೆನಿ ಕಪಲ್ ಬಟ್ ಐ ಕಮ್ ಅಕ್ರಾಸ್ ವೆರಿ ರೇರ್ಲಿ, ದಿಸ್ ಈಸ್ ಎ ವೆರಿ ಹಂಬಲ್ ಆ್ಯಂಡ್ ಡೆಡಿಕೇಟೆಡ್, ಈಸ್ ಬ್ರದರ್ ಈಸ್ ಎ ಮೋರ್ ದೆನ್ ಎ ಬ್ರದರ್ ಟು ಮೀ. ಓಕೆ, ಏನಕ್ಕೆ ನಾವು ಈ ಮಾತನ್ನು ಒತ್ತಿ ಒತ್ತಿ ಹೇಳ್ತೀವಿ ಅಂದರೆ ಯಾವುದೇ ಒಂದು ಪುಸ್ಲಾಯಿಸುವಂಥ ಮಾತಿಲ್ಲ. ಇಷ್ಟು ದೇವರು ಅವ್ರಿಗೆ ಕೊಟ್ಟಿದ್ರೂ ಕೂಡ ಅದರ ಕಿಂಚಿತ್ತು ಹತ್ರ ತೆಗೆದುಕೊಳ್ಳದೆ
ನಿಮ್ಮ ಮುಂದೆ ಕೂತ್ಕೊಳ್ಳೋಂಥ ಒಂದು ಸರಳತೆ ತೋರಿಸ್ತಾರಲ್ವ, ಅದು ಭಾಳ ಉತ್ತಮವಾದ ಒಂದು ಕ್ರಿಯೆ ಜಗತ್ತಲ್ಲಿ. ಎಲ್ಲ ಮನೆಯಲ್ಲಿ ಇಟ್ಕೊಳ್ಳಿ, ಆದರೆ ನೀವು ಜನತೆ ಮುಂದೆ ಬಂದಾಗ ನೀವು ಹೇಗೆ ಬಂದಿದ್ದೀರೋ ಹಾಗೇ ಇರಬೇಕಾಗತ್ತೆ. ಇಲ್ಲಿ ಹೇಳ್ದಂಗೆ ಧರ್ಮ ಜಾತಿ ಮತ ಇಲ್ಲದೆ ಮಾಡಿದ್ದೀರಾ, ಬಿ ಪಿ ಶುಗರ್ ಯಾರಿಗೆ ಬರುತ್ತೆ ಎಲ್ಲರಿಗೂ ಬರುತ್ತೆ ಅದನ್ನು ಮಾಡಿದ್ದೀರಾ. ಇದು ಈ ಒಂದು ಟೆಂಪಲ್ ಆಫ್ ಸರ್ವಿಸ್ ಅನ್ನೋದ್ರೊಳಗಡೆ ಮಾಡಿದ್ದೀರಾ, ಎಲ್ಲರಿಗೂ ಮಾಡಿದ್ದೀರಾ, ಕ್ವಾಲಿಟಿ ಅದನ್ನು ಮಾಡಿದ್ದೀವಿ. ಇಲ್ಲಿಂದ ಮುಂದೆ ಇದನ್ನು ಲಾಸ್ಟ್ ವೀಕ್ ನಾವು ಒಂದು ಮೀಟಿಂಗ್ ಇಟ್ಕೊಂಡಿದ್ದೆವು, ಸರ್ ಏನು ಮಾಡಿದ್ರೆ ಹೆಚ್ಚಿನ ಜನತೆಗೆ ನಾವು ಟಚ್ ಮಾಡ್ಬೋದು ಅನ್ನೋದನ್ನು ಮಾಡಿದ್ದು. ಆಫ್ಟರ್ ಲೆಂತಿ ಡಿಸ್ಕಷನ್, ಲೆಂತಿ ಕ್ವಶನ್ಸ್, ಐ ಹ್ಯಾವ್ ಫುಲ್ಫಿಲ್ಡ್ ಆಲ್ಮೋಸ್ಟ್ 98% ಈಸ್ ಆ್ಯಂಬಿಷನ್. ಆ್ಯಂಬಿಷನ್ ಅನ್ನೋದನ್ನು ನಾನು ಪುಟಿಂಗ್ ಎಗೇನ್ ಆ್ಯಂಡ್ ಎಗೇನ್, ಆ್ಯಂಬಿಷನ್ ಮೀನ್ಸ್ ಎಸ್ ಐ ಮಸ್ಟ್ ಡೂ. ದೇವರಿಗೆ ಕರೆ ಬರೋದಕ್ಕೆ ಮುಂಚೆ ಇಲ್ಲಿ ಒಳ್ಳೆಯದನ್ನು ಮಾಡಬೇಕು ಅಂತ ಹೇಳ್ತಾರೆ ಅವ್ರ ಉರ್ದುನಲ್ಲಿ. ಅಲ್ಲಾಕು ಪ್ಯಾರವನ ಸಪೇಲೆ ಕುಚ್ಕರು ಅಂತ ಹೇಳ್ತಾರೆ. ಒಳ್ಳೆಯದು ಕೆಟ್ಟದ್ದು ನೋಡಿ ಕಣ್ಣಿರಬೇಕಂತ ಕಣ್ಣು ಆಪ್ರೇಷನ್ ಕೂಡ ಮಾಡಿಕೊಟ್ಟಿದ್ದೀವಿ. ಕಣ್ಣು ಆಪ್ರೇಷನ್ಗೆ ಏನೇನು ಆಗಬೇಕೋ ಆ ವ್ಯವಸ್ಥೆನ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದೀವಿ. ನಂತರ ಎಲ್ಲ ನಾನಾ ನಾನಿಗಳಿಗೆ ಕಿವಿ ಕೇಳೋದಿಲ್ಲ, ಪುಕಾರದ ನೈಸುಂತೆ ಅವರಿಗೆಲ್ಲ ಹಿಯರಿಂಗ್ ಮಿಷಿನ್ ಕೊಟ್ಟಿದ್ದಾರೆ, 2,000 ರೂಪಾಯಿದು ವರ್ತ್ ಅವ್ರು ಹೇಳಿದ್ದಾರೆ. ನಾವು 100 ಜನಕ್ಕೆ ಬೇಕಾದ್ರೆ ಕೊಡ್ತೀವಿ ಅಂತ ಹೇಳಿದ್ದಾರೆ. ಇಟ್ ಇಸ್ ದಾಮ್ 2,500 ರೂಪಾಯಿ ಫ್ರೀ. ಕೈ ಬಾರ ಎಸೆ ಹೋಗಿ ಹಮ್ಲೋ ವೆಹಿಕಲ್ ಕೂಡ ಜಾದಾ ಧ್ಯಾನ ದೇತೆ ಹೇ, ಖುದ್ ಕಿ ಹೆಲ್ತ್ ಕಿ ತರಫ್ ಧ್ಯಾನ ನೀ ದೇತೆ ಹೇ. ಔರ್ ಯೇ ಹಮ್ನೆ ಅಪ್ನೆ ಪೇರೆಂಟ್ಸ್ ಕೆ ಸಾಥ್ ಭೀ ದೇಖಾ ಹೈ, ಔರ್ ಜಬ್ ತಕ್ ಕುಛ್ ಸೀರಿಯಸ್ ನಹೀ ಹೋ ಜಾತೆ ತಬ್ ತಕ್ ಹಮ್ಲೋಗ್ ನಹೀ ಜಾತೆ ಹೈ. ಹಮ್ಲೋಗ್ ವಿ ಟ್ರೈ ಅಂಡ್ ಡಿಲೇ ಕಿ ಜಿತ್ನಾ ಹೋ ಸಕೆ ಯು ನೋ ಟಾಲ್ ದೇತೆ ಹೇ ಬಾತ್ ಕೋ. ಬಟ್ ಯೇ ಜೋ ಅಭಿ ಆಜ್ ಹಮ್ನೆ ಕಿಯಾ ಹೈ ಯೇ ಪ್ರೋಗ್ರಾಮ್ ಇಸಿ ವಜಹ ಸೇ ಹೈ ತಾಕಿ ಲೋಗ್ ಜಾನ್ ಪಾಯೆ ಕಿ ನಾಟ್ ಜಸ್ಟ್ ಒನ್ಸ್ ಅ ಇಯರ್, ಇಟ್ ಇಸ್ ಸಮಥಿಂಗ್ ಜೋ ಆಪ್ಕೋ ರೆಗ್ಯುಲರ್ಲಿ ಕರ್ನಿ ಹೈ ಅಪ್ನಿ ಹೆಲ್ತ್ ಕಿ ಚೆಕಪ್. ಆ್ಯಂಡ್ ಇಟ್ ಇಸ್ ನಾಟ್ ಸಿರ್ಫ್ ಬಿ ಪಿ ಶುಗರ್ ಹೋನೆ ಸೇ ಸಿರ್ಫ್ ನಹೀ ಹೋತಾ ಹೈ, ಆಪ್ಕೋ ಅಪ್ನಿ ಆಂಖೇ, ಇಯರ್ ಟೆಸ್ಟಿಂಗ್, ಹಾರ್ಟ್, ಎವ್ರಿಥಿಂಗ್ ಅಂಡರ್ ಒನ್ ಕ್ಯಾಂಪ್ ಆಜ್ ಆಪ್ಕೋ ಮೌಕಾ ಮಿಲಾ ಹೈ ಯಹಾಂ ಕರ್ನೆ ಕಾ. ಸೊ ಐ ಆಮ್ ವೆರಿ ಗ್ರೇಟ್ಫುಲ್ ಟು ಪ್ರೆಸಿಡೆನ್ಸಿ ಗ್ರೂಪ್, ಉನ್ಹೊನೆ ಹಮೇ ಆಜ್ ಮೌಕಾ ದಿಯಾ ಹೈ ಯಹಾಂ. ಔರ್ ಜೈಸೆ ಕಿ ಆಪ್ನೆ ಖುದ್ ದೇಖಾ ಹೈ ಸವೇರೆ ಸೇ 300 ಲೋಗ್ ಸೇ ಜ್ಯಾದಾ ಆಯೆ ಹುಯೆ ಹೈ. ಸೊ ರೋಟ್ರಿ ಬೆಂಗಳೂರು ಹಾರ್ಮನಿ ಔರ್ ಹಮಾರೆ ಸರ್ ಶ್ಯಾಮ್ ಸುಂದರ್ ಸರ್ ಹಮ್ನೆ ಡಿಸೈಡ್ ಕಿಯಾ ಕಿ ಎವ್ರಿಬಡಿ ಶುಡ್ ಬೆನಿಫಿಟ್, ಸಬ್ಕೋ ಫಾಯ್ದಾ ಹೋನಾ ಚಾಹಿಯೆ. ಸೊ ಪ್ರೆಸಿಡೆನ್ಸಿ ಗ್ರೂಪ್ ಕೆ ಹಮ್ಲೋಗ್ ಬಹುತ್ ಹಿ ಎಹಸಾನ್ಮಂದ್ ಹೈ ಕಿ ಉನ್ಹೊನೆ ಹಮೇ ಯಹಾಂ ಮೌಕಾ ದಿಯಾ ಹೈ. ಸವೇರೆ ಸೇ 10 o'clock ಟಿಲ್ 4 o'clock ಹಮ್ನೆ ದೇಖಾ ಕಾಫಿ ಪುಲಿಸ್ ಭೀ ಆಯೆ ಹೈ ಯಹಾಂ ಪರ್, ಪೀಪಲ್ ಫ್ರಮ್ ಡಿಫ್ರೆಂಟ್ ರಿಲಿಜನ್ಸ್ ಆಯೆ ಹೈ, ಅಲಗ್ ಅಲಗ್ ಮಜಹಬ್ ಕೆ ಲೋಗ್ ಆಯೆ ಹೈ ಔರ್ ಸಬ್ನೆ ಇಸ್ಕಾ ಫಾಯ್ದಾ ಉಠಾಯಾ ಹೈ ಕ್ಯಾಂಪ್ ಕಾ. ವೋ ಅಪಾರ್ಚುನಿಟಿ ದಿಯಾ ಹಮ್ ಯಹ ಖಿದ್ಮತ್ ಕರ್ನೆ ಕಾ ಅಲ್ಲಾಹ್ ನೇ ಹಮೇ ಏಕ್ ಮೌಕಾ ದಿಯಾ. ವಿ ಹ್ಯಾವ್ ನೋ ಡಿಫ್ರೆನ್ಸ್ ಬಿಟ್ವೀನ್ ಹಿಂದೂ, ಮುಸ್ಲಿಮ್, ಕ್ರಿಶ್ಚಿಯನ್, ಸಿಖ್, ಇಸಾಯಿ, ನಥಿಂಗ್. ಸೊ ಲಾಸ್ಟ್ ಟೈಮ್ ಆಲ್ಸೋ ವಿ ಡಿಡ್ ಲಾಟ್ ಆಫ್ ಥಿಂಕ್ ಇನ್ ಕರೋನಾ ಟೈಮ್. ಸೊ ದಿಸ್ ಟೈಮ್ ಆಲ್ಸೋ ವಿ ಆರ್ ವೆರಿ ಹ್ಯಾಪಿ ಟು ಡೂ ದಿಸ್ ವರ್ಕ್. ಹಮೇ ಜೊ ಖಿದ್ಮತ್ ಕೆ ವಾಸ್ತೆ ಜೊ ಕೌಮ್ ಕಿ ಖಿದ್ಮತ್ ಹೈ, ಖಿದ್ಮತ್ ಸೇ ಖುದಾ ಮಿಲ್ತಾ ಹೈ, ಇಸ್ಲಿಯೇ ಸಬ್ ಮಿಲ್ಕೆ ಯೇ ಚಾಹೆ ಕಿ ಕಿಸಿ ಕಾ ಭಲಾ ಹೋ ಗಯಾ, ಕಿಸಿ ಕೋ ಹಮಾರಿ ಉನ್ಕೆ ದುಆ ಲಗ್ ಗಯಿ ತೋ ಹಮಾರಾ ಭಲಾ ಹೋ ಜಾಯೆಗಾ ಕರ್ಕೆ ಹಮ್ ಸಬ್ ಖಿದ್ಮತ್ ಕರ್ ರಹೇ ಹೈ.